Hello dear students, welcome to recording video practical classes. So now welcome to first PUC chemistry practicals. I am Deepika from chemistry department from DVS PU Independent College Shumoga. Okay, so today we are going to learn the first experiment, that is Bunsen burner, the study of Bunsen burner. Okay, so here it is Bunsen burner, it is used in laboratory equipment. So illi navu manellirnu kuda navu use martivi burners, so adu navu domestic use ge. So lab alli use madlikke navu en martivi bere burner na use martivi, that is called Bunsen burner. Okay, so now there are three parts in Bunsen burner. In that, the first one is the base. Okay, so this is the base. So naveen burner, Bunsen burner use martivalla lab alli, so it is a base. Okay, and this base is made up of heavy metal. So this one is heavy metallic base which is connected to a tube. Okay, so this one is a side tube. So and this tube is known as gas tube. Okay, again, so this gas tube is connected to the source. So yeno cylinder antu heltivalva, so external source ge enagirute ee tube enagirute namage connect agirut. Okay, so from this means illi source inda enagutte namage gas ee side tube andre yen gas tube antu heltivalva, so illinda enagta hogutte pass agta hogutte. Okay, again, so illi ondu nozzle na navu illi nodabodu. Okay, so this base, so heavy metal, so again illi one nozzle anthalide, so through this gas is enters to the burner tube. So idishtunu connect madadaga namage en sigutte burner tube, iduna navu burner tube, overall illi burner agutte. So this one is a nozzle. Okay, so next part is, first one is burner, the base, next one is the burner tube. Okay, and this one is the burner tube. It is a long metallic tube. It is made up of long metal, heavy metal. Okay, again, so here the long metal, I have already told, there are two holes diametrically opposite to each other. Okay, at the lower end, so means at the lower end enagirute namge diametrically two holes enagirute irutte. Okay, again, so it can be screwed at the base, so aduna navu illi base alli en madabodu rotate madabodu. Okay, so next one barudu third one barudu namge air regulator antu heltivu, that one is air regulator. Okay, so air regulator andre, so this one. Okay, so idu navilli ee tara adjust madabodu, means illi sleeves na navilli rotate madabodu. Okay, again illi rotate maduvaga namage illondu hole kaanista ide, right? So this one is called as air vent. So this one is called air vent. Okay, so it can be adjusted like this. Okay, if the hole is fully closed, means ige enagide air vent na nanige en madidini full like close madidini, right? So full close madidini andaga from the base nipple inda enagutte namge gas enter agutte, again ee air vent inda air namge enagutte that combines with the gas. Okay, so now avaga adina ignite madadaga, so burner end upper end alli enagutte namge flame kaanskonutte, right? So in case the full air vent is closed, okay, the flame is yellow in color. So flame enagirutte namge yellow color alli irutte. So next alli temperature kuda enagirutte, it is very low. Okay, so yake athara agutte andre because of unburned carbon particles, means source alli iruvantadu enagirutte, that is incomplete burn combustion agirodrinda, so that gives yellow color flame. Okay, so in case, nan idina half, means air vent na nanu half close madidini ante tilkoli. Okay, so itra half close madadaga enagutte, some amount of air is enters, right? And this one is combined with the gas, so illa enagutte not completely, so swalpa mattige enagutte illi combustion aagta hogutte, right? So combustion adaga illi namage baruvanta flame enagirutte, it is nearly swalpa mattige orange type kaantarutte. Okay, yakandre alli inka again incomplete irutte, so full alla, so alli enagta hogutte namge color changes aagta hogutte. And compared to the first one,
ಸೊ ಫಸ್ಟ್ ಒನ್ಗೆ ಕಂಪೇರ್ ಮಾಡಿದಾಗ ಇಲ್ಲಿ ಟೆಂಪ್ರೇಚರ್ ಏನಾಗಿರುತ್ತೆ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಇರುತ್ತೆ. ಆ್ಯಂಡ್ ಥರ್ಡ್ ಒನ್, ಸೊ ಥರ್ಡ್ ಒನ್ ಏನಾಗಿರುತ್ತೆ, ಏರ್ ವೆಂಟ್ನ ನಾನಿಲ್ಲಿ ಫುಲ್ ಓಪನ್ ಮಾಡಿದ್ದೀನಿ. ಓಕೆ, ಸೊ ಏರ್ ವೆಂಟ್ನ ಫುಲ್ ಓಪನ್ ಮಾಡಿದ್ದೀನಿ ಅಂದರೆ ಅಗೇನ್ ಇಲ್ಲಿಂದ ಏನಾಗುತ್ತೆ, ಗ್ಯಾಸ್ ಬರುತ್ತೆ ಇಲ್ಲಿ ನಮಗೆ ಬೇಸಿಂದ. ಸೊ ಇಲ್ಲಿ ಏನಾಗ್ತಾ ಹೋಗುತ್ತೆ, ಅಟ್ಮಾಸ್ಫಿರಿಕ್ ಏರ್ ಕೂಡ ಇಲ್ಲಿ ಎಂಟರ್ ಆಗ್ತಾ ಹೋಗುತ್ತೆ. ಅಗೇನ್ ಇಲ್ಲಿ ಕಂಬಲ್ಷನ್ ಆಗುತ್ತೆ ಗ್ಯಾಸ್ ಆ್ಯಂಡ್ ಏರ್, ರೈಟ್? ಸೊ ಅಲ್ಲಿ ಕಂಬಲ್ಷನ್ ಆದಾಗ ನಮಗೆ ಫ್ಲೇಮ್ ಸಿಗುತ್ತೆ, ರೈಟ್? ಸೊ ದಟ್ ಈಸ್ ಇನ್ ಬ್ಲೂ ಕಲರ್. ಸೊ ಬ್ಲೂ ಕಲರ್ ಫ್ಲೇಮ್ ಇದೆ ಅಂದರೆ ಅಲ್ಲಿ ಟೆಂಪ್ರೇಚರ್ ಏನಾಗಿದೆ, ಜಾಸ್ತಿ ಇದೆ. ಸೊ ಬ್ಲೂ ಕಲರ್ ಫ್ಲೇಮ್ ಬರ್ತಾ ಇದೆ ಅಂದರೆ ಅಲ್ಲಿ ಕಂಪ್ಲೀಟ್ ಕಂಬಲ್ಷನ್ ಆಗ್ತಾ ಇದೆ ಅಂತ ಅರ್ಥ. ಓಕೆ, ಸೊ ದಿಸ್ ಈಸ್ ಅಬೌಟ್ ದಿ ಸೊ ಬರ್ನರ್. ಸೊ ಫಸ್ಟ್ ಒನ್ ಈಸ್ ಬೇಸ್, ನೆಕ್ಸ್ಟ್ ಒನ್ ಈಸ್ ಬರ್ನರ್ ಟ್ಯೂಬ್ ಆ್ಯಂಡ್ ಏರ್ ರೆಗ್ಯುಲೇಟರ್. ಓಕೆ, ಸೊ ದೀಸ್ ಆರ್ ದಿ ತ್ರೀ ಪಾರ್ಟ್ಸ್ ದಟ್ ಕಮ್ಸ್ ಇನ್ ಬರ್ನರ್, ಬುನ್ಸನ್ ಬರ್ನರ್. ಓಕೆ, ಆ್ಯಂಡ್ ದಿಸ್ ಒನ್ ಈಸ್ ದ ಡಯಾಗ್ರಾಮ್. ಓಕೆ, ಸೊ ದಿಸ್ ಒನ್ ಈಸ್ ದ ಡಯಾಗ್ರಾಮ್. So here it is a base made up of heavy metal. So next one is it is connected to a side tube that is called gas tube. And next one is air regulator. So this one is air regulator. Okay, so here it is a passage of air that one is called as air vent. ಓಕೆ, ಸೊ ಓವರ್ಆಲ್ ಇಲ್ಲಿಂದ ಇಲ್ಲಿವರೆಗೂ ಏನಂತ ಹೇಳ್ತೀವಿ ನಾವು, ಏರ್ ರೆಗ್ಯುಲೇಟರ್ ಅಂತಲೇ ಹೇಳ್ತೀವಿ. ಆ್ಯಂಡ್ ಫ್ರಮ್ ದಿಸ್ ಟು ಹಿಯರ್, ರೈಟ್, ಸೊ ದಿಸ್ ಒನ್ ಈಸ್ ಬರ್ನರ್ ಟ್ಯೂಬ್. ಓಕೆ, ಸೊ ನೆಕ್ಸ್ಟ್ ವಿ ಮೂವ್ ಆನ್ ಟು ದಿ ಸೊ ದಟ್ ಈಸ್ ಫ್ಲೇಮ್. ಓಕೆ, ಅಗೇನ್ ಇಲ್ಲಿ ನಾವಿಲ್ಲಿ ಗ್ಯಾಸ್ ಪ್ಯಾಸೇಜ್ ಆಗುತ್ತೆ, ನೆಕ್ಸ್ಟ್ ಇಲ್ಲಿ ಇಗ್ನೈಟ್ ಮಾಡಿದಾಗ ನಮಗೆ ಫ್ಲೇಮ್ ಪ್ರೊಡ್ಯೂಸ್ ಆಗುತ್ತೆ ಅಂತ ಹೇಳಿದೆ, ರೈಟ್? ಸೊ ದಿಸ್ ಈಸ್ ದ ಫ್ಲೇಮ್. ಅಗೇನ್ ಇನ್ ಫ್ಲೇಮ್ ದೇರ್ ಆರ್ ತ್ರೀ ಕೋನ್ಸ್, ಮೀನ್ಸ್ ಫಸ್ಟ್ ಒನ್ ಈಸ್ ಇನ್ನರ್ ಡಾರ್ಕ್ ಕೋನ್. ಸೊ ಫಸ್ಟ್ ಒನ್ ಈಸ್ ಇನ್ನರ್ ಡಾರ್ಕ್ ಕೋನ್. ಸೊ ಇನ್ನರ್ ಡಾರ್ಕ್ ಕೋನ್ ಮೀನ್ಸ್ ಸೊ ಹಿಯರ್ ಇನ್ಕಂಪ್ಲೀಟ್, ಮೀನ್ಸ್ ಇನ್ಕಂಪ್ಲೀಟ್ ಅನ್ನೋದಕ್ಕಿಂತ ಕಂಬಲ್ಷನ್ ಆಗೇ ಇರೋದಿಲ್ಲ, ರೈಟ್? ಸೊ ಕಂಬಲ್ಷನ್ ಆಗಿರೋದ್ರಿಲ್ಲ, ಅದಕ್ಕೋಸ್ಕರ ಅಲ್ಲಿ ಫ್ಲೇಮ್ ಏನಾಗಿರುತ್ತೆ, ನಮಗೆ ಡಾರ್ಕ್ ಕಲರ್ ಇರುತ್ತೆ. ಸೊ ಡಾರ್ಕ್ ಕಲರ್ ಅಂದರೆ ಇಲ್ಲಿ ಟೆಂಪ್ರೇಚರ್ ಕೂಡ ಏನಾಗಿರುತ್ತೆ, ತುಂಬಾ ಕಡಿಮೆ ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಒನ್ ಬರೋದು ನಮಗೆ ಮಿಡಲ್ ಬ್ಲೂ ಕೋನ್. ಸೊ ತ್ರೀ ಪಾರ್ಟ್ಸಲ್ಲಿ ಸೆಕೆಂಡ್ ಒನ್ ಬರೋದು ನಮಗೆ ಮಿಡಲ್ ಬ್ಲೂ ಕೋನ್ ಅಂತೇಳಿ ಹೇಳ್ತೀವಿ. ಅಗೇನ್ ಈ ಮಿಡಲ್ ಬ್ಲೂ ಕೋನಲ್ಲಿ ಏನಾಗಿರುತ್ತೆ, ಕಂಪೇರ್ ಟು ದಿ ಇನ್ನರ್ ಡಾರ್ಕ್ ಕೋನ್, ಸೊ ಸ್ವಲ್ಪ ಮಟ್ಟಿಗೆ ಕಂಬಲ್ಷನ್ ಆಗಿರುತ್ತೆ. ಓಕೆ, ಸೊ ಕಂಬಲ್ಷನ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಕಂಪೇರ್ ಟು ದಿ ಇನ್ನರ್ ಡಾರ್ಕ್ ಕೋನ್, ಸೊ ಟೆಂಪ್ರೇಚರ್ ಕೂಡ ಏನಾಗಿರುತ್ತೆ, ಜಾಸ್ತಿ ಆಗಿರುತ್ತೆ. ಆ್ಯಂಡ್ ದಿಸ್ ಒನ್ ಈಸ್ ಕ್ವೈಟ್ ಲುಮಿನಸ್. ಓಕೆ, ಸೊ ದಿಸ್ ಒನ್ ಈಸ್ ಕ್ವೈಟ್ ಲುಮಿನಸ್ ಆಗಿರುತ್ತೆ. ಸೊ ನೆಕ್ಸ್ಟ್ ಒನ್ ಈಸ್ ಥರ್ಡ್ ಒನ್ ಈಸ್ ಅಪ್ಪರ್ ನಾನ್ ಲುಮಿನಸ್ ಮ್ಯಾಂಟಲ್. ದಟ್ ಒನ್ ಈಸ್ ಅಪ್ಪರ್ ನಾನ್ ಲುಮಿನಸ್ ಮ್ಯಾಂಟಲ್ ಅಂತ ಹೇಳ್ತೀವಿ. ಸೊ ದಿಸ್ ಈಸ್ ದ ಹಾಟೆಸ್ಟ್ ಪೋರ್ಷನ್ ಇನ್ ದಿ ಫ್ಲೇಮ್. ಸೊ ಯಾವುದು, ಇದನ್ನು ನಿಮಗೆ ವೈವದಲ್ಲಿ ಒನ್ ಮಾರ್ಕ್ಸಿಗೆ ಕೇಳ್ತಾರೆ, ವಿಚ್ ಈಸ್ ದಿ ಹಾಟೆಸ್ಟ್ ಪೋರ್ಷನ್ ಇನ್ ದಿ ಫ್ಲೇಮ್ ಅಂತ ಹೇಳಿ ಕೇಳಿದಾಗ ದಟ್ ಈಸ್ ಔಟರ್ ನಾನ್ ಲುಮಿನಸ್ ಮ್ಯಾಂಟಲ್. ಸೊ ದಟ್ ಒನ್ ಈಸ್ ದ ಆನ್ಸರ್. ಓಕೆ, ಸೊ ಇನ್ ದಿಸ್ ಪಾರ್ಟ್ ವಾಟ್ ಹ್ಯಾಪನ್ಸ್, ಎಕ್ಸ್ಟರ್ನಲ್ ಅಟ್ಮಾಸ್ಫಿಯರ್, ರೈಟ್? ಸೊ ಎಕ್ಸ್ಟರ್ನಲ್ ಅಟ್ಮಾಸ್ಫಿಯರ್ ಈಸ್ ಕಮ್ ಇನ್ ಕಾಂಟ್ಯಾಕ್ಟ್ ವಿತ್ ದಿ ಕಂಬಲ್ಷನ್, ಮೀನ್ಸ್ ಗ್ಯಾಸ್, ರೈಟ್? ಸೊ ಅವಾಗ ಏನಾಗುತ್ತೆ, ಕಂಬಲ್ಷನ್ ಜಾಸ್ತಿ ಆದಾಗ ನಮಗೆ ಟೆಂಪ್ರೇಚರ್ ಏನಾಗ್ತಾ ಹೋಗುತ್ತೆ, ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ರೈಟ್? ಹಾಗಾದರೆ ಇವಾಗ ನಾವು ಈಗ ಒಂದು ಟೆಸ್ಟ್ ಟ್ಯೂಬಲ್ಲಿ ಸೊ ಹೀಟ್ ಮಾಡ್ತಿದ್ದೀವಿ ಅಂತ ತಿಳ್ಕೊಳ್ಳಿ. ಸೊ ಹಾಗಾದರೆ ಯಾವ ಪಾಟಲ್ಲಿ ನಾವು ಹೀಟ್ ಮಾಡಬೇಕಾಗುತ್ತೆ? ವಿ ಶುಡ್ ಹೀಟ್ ಫ್ರಮ್ ದಿಸ್ ರೀಜನ್. ಸೊ ಔಟರ್ ನಾನ್ ಲುಮಿನಸ್ ಅಂತೇಳಿ ಹೇಳಿದ್ನಲ್ವಾ, ಸೊ ಆ ರೀಜನಲ್ಲಿ ನಾವೇನು ಮಾಡಬೇಕಾಗುತ್ತೆ, ಹೀಟ್ ಮಾಡಬೇಕಾಗುತ್ತೆ. ಸೊ ನೀವೇನಾದ್ರೂ ಮಿಡಲ್ ಬ್ಲೂ ಕೋನ್ ಅಥವಾ ಇನ್ನರ್ ಡಾರ್ಕ್ ಕೋನಲ್ಲಿ ನೀವು ಹೀಟ್ ಮಾಡ್ತಿದ್ರಂದ್ರೆ ಅಲ್ಲಿ ಹೀಟೇ ಆಗೋಲ್ಲ, ಯಾಕೆಂದರೆ ಅಲ್ಲಿ ಟೆಂಪ್ರೇಚರ್ ತುಂಬಾ ಏನಾಗಿರುತ್ತೆ, ಕಡಿಮೆ ಇರುತ್ತೆ. ಓಕೆ, ಸೊ ಆಲ್ವೇಸ್ ಹೀಟ್ ಇನ್ ಔಟರ್ ನಾನ್ ಲುಮಿನಸ್ ಮ್ಯಾಂಟಲ್. ಸೊ ನೆಕ್ಸ್ಟ್ ಇಲ್ಲಿ ಇವೆರಡರ ಮಧ್ಯದಲ್ಲಿ ಒಂದು ಪಾಯಿಂಟ್ ಕಾಣಿಸುತ್ತಲ್ವಾ, ಸೊ ದಟ್ ಒನ್ ಈಸ್ ಅ ಹಾಟೆಸ್ಟ್ ಪೋರ್ಷನ್ ಅಂತ ಹೇಳ್ತೀವಿ. ಓಕೆ, ಸೊ ದಿಸ್ ಈಸ್ ಆಲ್ ಅಬೌಟ್ ದಿ ಫ್ಲೇಮ್. ಸೊ ನೆಕ್ಸ್ಟ್, ಓಕೆ, ಸೊ ದಿಸ್ ಒನ್ ಸೊ ಬ್ಲೂ ಕೋನ್, ಮಿಡಲ್ ಬ್ಲೂ ಕೋನ್, ಆ್ಯಂಡ್ ಥರ್ಡ್ ಒನ್ ಈಸ್ ಔಟರ್ ನಾನ್ ಲುಮಿನಸ್ ಮ್ಯಾಂಟಲ್. ಓಕೆ, ಸೊ ನೆಕ್ಸ್ಟ್ ವಿ ಮೂವ್ ಆನ್ ಟು ದಿ ಪ್ರಾಕ್ಟಿಕಲ್ ಆಗಿ ನಾನು ಅದನ್ನು ಬರ್ನರ್ ಮೀನ್ಸ್ ಅದನ್ನು ಫ್ಲೇಮ್ನ ನಾನು ಇಗ್ನೈಟ್ ಮಾಡಿ ತೋರಿಸ್ತೀನಿ. ಓಕೆ ಸ್ಟೂಡೆಂಟ್ಸ್, ನಾವು ಐ ಆಮ್ ಗೋಯಿಂಗ್ ಟು ಶೋ ದಿ ಪ್ರಾಕ್ಟಿಕಲ್ ಆಫ್ ಬುನ್ಸನ್ ಬರ್ನರ್. ಓಕೆ, ಸೊ ಹೌ ಇಟ್ ವರ್ಕ್ಸ್ ಅಂತ ಹೇಳಿಬಿಟ್ಟು. ಸೊ ಇಲ್ಲ, ಅಗೇನ್ ನಾನು ಹೇಳಿದ್ದೆ ಬೇಸ್, ಅಗೇನ್ ಗ್ಯಾಸ್ ಟ್ಯೂಬ್,
So this is connected to the external source. Okay. So illi navu en madabodu gas na adjust means alli regulator anta heltivi. So this one is a regulator. So idu on madlike iruvanta script. Okay. So this one is air regulator. Again illi nimigondu hole kanustha ide. So this one is air vent. So idana navu screw ಈ ಥರ ರೊಟೇಟ್ ಮಾಡಿಬಿಟ್ಟು ಏನು ಮಾಡ್ಬೋದು ಅಡ್ಜಸ್ಟ್ ಮಾಡ್ಕೊಬೋದು. ಓಕೆ, ಸೊ ನೆಕ್ಸ್ಟ್ ದಿಸ್ ಒನ್ ಈಸ್ ದ ಬರ್ನರ್ ಟ್ಯೂಬ್ ಆ್ಯಂಡ್ ದಿಸ್ ಒನ್ ಈಸ್ ದ ಬರ್ನರ್ ಟ್ಯೂಬ್. ಓಕೆ, ಅಗೇನ್ ಸೊ ಇಲ್ಲಿ ನಾನು ಫ್ಲೇಮ್ ಆನ್ ಮಾಡಿ ತೋರಿಸ್ತಿದ್ದೀನಿ. ಓಕೆ, ಸೊ ದಿಸ್ ಈಸ್ ಓಕೆ. ಸೊ ಫಸ್ಟಲ್ಲಿ ನಾನು ಫ್ಲೇಮ್ ಮೇಲೆ ಬಗ್ಗೆ ನಾನಿಲ್ಲಿ ಡಿಸ್ಕಷನ್ ಮಾಡ್ತೀನಿ. ಸೊ ಬೇಸ್, ರೆಗ್ಯುಲೇಟರ್ ಆ್ಯಂಡ್ ಟ್ಯೂಬ್, ಬರ್ನರ್ ಟ್ಯೂಬ್ ಅಂತ ಹೇಳಾಗಿದೆ, ಈ ಕಡೆ ಏರ್ ವೆಂಟ್ ಅಂತ ಹೇಳಾಗಿದೆ. ಸೊ ಇವಾಗ ನಮಗಿಲ್ಲಿ ಫ್ಲೇಮ್ ಬಂದಿದೆ, ರೈಟ್. ಸೊ ಫ್ಲೇಮ್ ಬಗ್ಗೆ ನಾನಿಲ್ಲಿ ಡಿಸ್ಕಷನ್ ಮಾಡೋದಾದರೆ ಫಸ್ಟ್ ಒನ್ ಏನಂತ ಹೇಳ್ತೀವಿ ನಾವು, ಇನ್ನರ್ ಡಾರ್ಕ್ ಕೋನ್ ಅಂತ ಹೇಳಿ ಹೇಳ್ತೀವಿ, ರೈಟ್. ಸೊ ಇನ್ನರ್ ಡಾರ್ಕ್ ಕೋನ್ ಅಂತ ಹೇಳಿಬಿಟ್ಟು, ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿದರೆ, ಸೊ ಸ್ವಲ್ಪ ಮೀನ್ಸ್ ಬರ್ನರ್ ಟ್ಯೂಬಿನ ಸ್ವಲ್ಪ ಮೇಲ್ಗಡೆನೇ ಒಂದು ನಮಗೆ ಝೋನ್ ಕಾಣಿಸ್ತಾ ಇದೆ, ವಿ ಶೇಪಲ್ಲಿ, ಕೋನ್ ಶೇಪಲ್ಲಿ ಕಾಣಿಸ್ತಾ ಇದೆ, ರೈಟ್. ಸೊ ದಟ್ ಒನ್ ಈಸ್ ಇನ್ನರ್ ಡಾರ್ಕ್ ಕೋನ್. ಸೊ ಈ ಇನ್ನರ್ ಡಾರ್ಕ್ ಕೋನಲ್ಲಿ ನಾವು ಹೀಟ್ ಮಾಡೋ ಹಾಗಿಲ್ಲ, ಮೀನ್ಸ್ ಅಲ್ಲಿ ಏನಾಗಿರುತ್ತೆ, ಇನ್ಕಂಪ್ಲೀಟ್ ಕಂಬಲ್ಷನ್ ಇರೋದ್ರಿಂದ ಸೊ ಟೆಂಪ್ರೇಚರ್ ಕೂಡ ಏನಾಗಿರುತ್ತೆ, ತುಂಬಾ ಕಡಿಮೆ ಇರೋದು. ಓಕೆ, ಸೊ ದಿಸ್ ಈಸ್ ದ ಫಸ್ಟ್ ಪಾರ್ಟ್. ಆ್ಯಂಡ್ ಸೆಕೆಂಡ್ ಒನ್ ಈಸ್ ದ ಮಿಡಲ್ ಬ್ಲೂ ಕೋನ್. ಓಕೆ, ಸೊ ನೆಕ್ಸ್ಟ್ ಒನ್ ಈಸ್ ಮಿಡಲ್ ಬ್ಲೂ ಕೋನ್. ಇಟ್ ಈಸ್ ಜಸ್ಟ್ ಅಬೌಟ್ ದಿ ಇನ್ನರ್ ಡಾರ್ಕ್ ಕೋನ್. ಸೊ ಡಾರ್ಕ್ ಕೋನಿನ ಮೇಲ್ಗಡೆನೆ ಏನಾಗಿರುತ್ತೆ, ಸೊ ಇದು ನಿಮಗೆ ಮಿಡಲ್ ಬ್ಲೂ ಕೋನ್ ಇರುತ್ತೆ. ಸೊ ದಟ್ ಒನ್ ಈಸ್ ಲುಮಿನಸ್. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಒನ್ ಬರೋದು ನಿಮಗೆ ಸೊ ಔಟರ್ ನಾನ್ ಲುಮಿನಸ್. ಸೊ ನಾನ್ ಲುಮಿನಸ್ ಅಂತೇಳಿ ಹೇಳ್ತೀವಿ, ಸೊ ದಿಸ್ ಪಾರ್ಟ್ ಈಸ್ ಅ ನಾನ್ ಲುಮಿನಸ್ ಫ್ಲೇಮ್. ಓಕೆ, ಸೊ ನೀವೀಗ ಹೀಟ್ ಮಾಡುವಾಗ ಏನು ಮಾಡಬೇಕಾಗುತ್ತೆ, ಸೊ ಔಟರ್ ನಾನ್ ಲುಮಿನಸ್ ಮತ್ತು ಮಿಡಲ್ ಬ್ಲೂ ಕೋನಿನ ಮೇಲಿನ ಪೊಸಿಷನಲ್ಲಿ ಏನು ಮಾಡ್ತಾ ಹೋಗಬೇಕಾಗುತ್ತೆ, ನೀವು ಹೀಟ್ ಮಾಡ್ತಾ ಹೋಗಬೇಕಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ತೋರಿಸೋದೇನಿದೆ ಅಂದರೆ, ಸೊ ಏರ್ ವೆಂಟನ್ನು ನಾನು ಹೇಳಿದ್ದೆ, ರೈಟ್. ಸೊ ಇಲ್ಲೇನಾಗಿದೆ, ಫುಲ್ ಏರ್ ವೆಂಟ್ ಏನಾಗಿದೆ, ಓಪನ್ ಇದೆ, ರೈಟ್. ಸೊ ಫುಲ್ ಏರ್ ವೆಂಟ್ ಓಪನ್ ಇದೆ ಅಂದಾಗ ನಮಗೆ ತ್ರೀ ಪಾರ್ಟ್ಸ್ ಫ್ಲೇಮ್ ಕಾಣಿಸ್ತಾ ಇದೆ, ರೈಟ್. ಸೊ ಬರ್ನರಿನ ಇಲ್ಲಿ ಫ್ಲೇಮ್ನ ನಾನು ಇಗ್ನೈಟ್ ಮಾಡಿದಾಗ ತ್ರೀ ಪಾರ್ಟ್ಸ್ ನಮಗೆ ಕಾಣಿಸ್ತಿದೆ. ಓಕೆ, ಸೊ ಇನ್ ಕೇಸ್, ಸೊ ಇನ್ ಕೇಸ್ ನಾನಿಲ್ಲಿ ಈ ಏರ್ ವೆಂಟ್ನ ನಾನು ಏನೇನು ಮಾಡ್ತಿದ್ದೀನಿ, ಅಡ್ಜಸ್ಟ್ ಮಾಡಿಬಿಟ್ಟು ಕ್ಲೋಸ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಲೈಕ್ ದಿಸ್ ದ ಏರ್ ವೆಂಟ್ ಈಸ್ ಕ್ಲೋಸ್ಡ್. ಸೊ ಏರ್ ವೆಂಟ್ ಕ್ಲೋಸ್ ಆಗಿದೆ ಅಂದರೆ ಇಲ್ಲಿ ಅರ್ಥ ಏನು, ಏರ್ ಪ್ಯಾಸೇಜ್ ಆಗ್ತಾ ಇಲ್ಲ ಅಂತ ಅರ್ಥ. ದಟ್ ಈಸ್ ನಾಟ್ ಕಂಬೈನಿಂಗ್ ವಿತ್ ದಿ ಗ್ಯಾಸ್. ಸೊ ಗ್ಯಾಸ್ ಜೊತೆ ಅಲ್ಲಿ ಏರ್ ಕಂಬೈನ್ಡ್ ಆದಾಗ ಮಾತ್ರ ನಮಗೆ ಒಳ್ಳೆ ಫ್ಲೇಮ್ ಸಿಗುತ್ತೆ, ಸೊ ಹೈ ಟೆಂಪ್ರೇಚರಲ್ಲಿರುವಂಥ ಫ್ಲೇಮ್ ಸಿಗುತ್ತೆ. ಸೊ ಈ ಥರ ಇದೆ ಅಂದರೆ, ಸೊ ದಿಸ್ ಒನ್ ಈಸ್ ಸ್ಮೋಕಿ ಆ್ಯಂಡ್ ಯೆಲ್ಲೋ ಇನ್ ಕಲರ್. ಓಕೆ, ಸೊ ಇಲ್ಲಿ ಟೆಂಪ್ರೇಚರ್ ಏನಾಗಿರುತ್ತೆ, ತುಂಬಾ ಕಡಿಮೆ ಇರುತ್ತೆ. ಸೊ ನಾವು ಹೀಟ್ ಮಾಡುವಾಗ ಈ ಫ್ಲೇಮ್ ನಮಗೆ ಇರಬಾರ್ದು. ಓಕೆ, ಸೊ ಹಾಗಾದರೆ ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ಇನ್ ಕೇಸ್ ನಾನಿಲ್ಲಿ ಏನು ಮಾಡ್ತಿದ್ದೀನಿ, ಈ ಬರ್ನರ್ ಟ್ಯೂಬಲ್ಲಿ ಇರೋವಂಥ ಏರ್ ರೆಗ್ಯುಲೇಟರಲ್ಲಿ ಈ ಸ್ಲೀವ್ನ ಏನು ಮಾಡ್ತಿದ್ದೀನಿ, ಅಡ್ಜಸ್ಟ್ ಮಾಡ್ತಿದ್ದೀನಿ. ಓಕೆ, ಸೊ ಅಡ್ಜಸ್ಟ್ ಮಾಡಿ ಎಷ್ಟಕ್ಕೆ ಮಾಡ್ತಿದ್ದೀನಿ ಅಂದರೆ ಹಾಫ್. ಸೊ ಇಲ್ಲೇನು ಮಾಡ್ತಿದ್ದೀನಿ ನಾನು, ಹಾಫ್ ಅಷ್ಟು ನಾನು ಏನು ಮಾಡಿದ್ದೀನಿ, ಏರ್ ವೆಂಟ್ನ ಕ್ಲೋಸ್ ಮಾಡಿದ್ದೀನಿ. ಸೊ ಇಲ್ಲೇನಾಗಿದೆ, ಸ್ಮಾಲ್ ಅಮೌಂಟ್ ಆಫ್ ಗ್ಯಾಸ್ ಈಸ್ ಪಾಸ್ಡ್ ಥ್ರೂ ದಿಸ್ ಒನ್, ರೈಟ್. ಸೊ ಅವಾಗ ಏನಾಯಿತು, ಸೊ ಯೆಲ್ಲೋ ಕಲರ್ ಫ್ಲೇಮ್ ಇದೆಯಲ್ವಾ, ಸೊ ಅದು ಮಾತ್ರ ಸ್ವಲ್ಪ ಮಟ್ಟಿಗೆ ಏನು ಮಾತ್ರ ಕಾಣಿಸ್ತಾ ಇದೆ. ಓಕೆ, ಸೊ ಕಂಪೇರ್ ಟು ದಿ ಫಸ್ಟ್ ಒನ್, ಸೊ ಇಲ್ಲೇನಾಗಿರುತ್ತೆ, ಟೆಂಪ್ರೇಚರ್ ಜಾಸ್ತಿ ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಥರ್ಡ್ ಒನಿಗೆ ಬಂದಾಗ ಏನು ಮಾಡ್ತಿದ್ದೀನಿ ನಾನು, ಸೊ ಈ ಏರ್ ವೆಂಟ್ನ ಫುಲ್ ಏನು ಮಾಡ್ತಿದ್ದೀನಿ ನಾನು, ಓಪನ್ ಮಾಡ್ತೀನಿ. ಸೊ ಫುಲ್ ಪ್ಯಾಸೇಜ್ ಆಫ್ ಏರ್ ಇದೆ ಅಂದರೆ, ಸೊ ದಟ್ ಈಸ್ ಕಂಪ್ಲೀಟ್ಲಿ ಮಿಕ್ಸ್ಡ್ ವಿತ್ ದಿ ಗ್ಯಾಸ್ ಆ್ಯಂಡ್ ಕಂಪ್ಲೀಟ್ ಕಂಬಲ್ಷನ್ ಆಫ್ ಕಾರ್ಬನ್ ಪಾರ್ಟಿಕಲ್ಸ್ ಟೇಕ್ಸ್ ಪ್ಲೇಸ್ ಆ್ಯಂಡ್ ಇಟ್ ಗಿವ್ಸ್ ಅ ಬ್ಲೂ ಆರ್ ಪರ್ಪಲಿಷ್ ಕಲರ್ ಕೋನ್ ಮೀನ್ಸ್. ಸೊ ಈ ಥರ ನಮಗೆ ಫ್ಲೇಮ್ ಸಿಗುತ್ತೆ. ಓಕೆ, ಸೊ ದಿಸ್ ಈಸ್ ಆಲ್ ಅಬೌಟ್ ದಿ ಬುನ್ಸನ್ ಬರ್ನರ್, ದ ಸ್ಟಡಿ ಆಫ್ ಬುನ್ಸನ್ ಬರ್ನರ್. ಥ್ಯಾಂಕ್ ಯು.